अभिषेक रे हर शलिया ಶ್ರೀಮತಿ ಅವ್ರ ಮಾತನ್ನ ಈಗಲಾದರೂ ನಂಬ್ತೀಯ? ಅವ್ರು ಹೇಳಿದ್ದು ಇದನ್ನೇ ಯಕ್ಷರಿ ಪ್ರಯೋಗದ ಮೂಲಕ ಅಮ್ಮನವರು ಕೊಟ್ಟ ಉತ್ತರನೂ ಇದೇನೆ. ಕ್ಷೇತ್ರ ದರ್ಶನ ಆಕೆ ನೀವೆಲ್ಲ ತಿಳ್ಕೊಂಡಿರೋಷ್ಟು ಸಾಧಾರಣವಾದ ಹೆಂಗಸಲ್ಲ ಶೇಖರಿ. ಮಾತನ್ನೇ ಅಮ್ಮನವರು ಹೇಳಿದ್ದಾರೆಂದ್ರೆ ಆಕೆಯ ಶಕ್ತಿ ಎಷ್ಟು ಅಂತ ತಿಳ್ಕೊ. ನಿಜ ದೇಶಕರೇ, ನನಗೀಗ ನಂಬಿಕೆ ಬರ್ತಾ ಇದೆ. ಶ್ರೀಮತಿ ಅವ್ರನ್ನ ಸುಮ್ಮನೆ ಅನುಮಾನಿಸ್ಬಿಟ್ಟೆ. ಇರ್ಲಿ ಬಿಡು ಶೇಖರಿ, ಇನ್ನು ನೀನು ಮುಂದಿನ ಕೆಲಸ ನೋಡ್ಕೊ. ಜಾಜಿ ನಾ ಕ್ಷೇತ್ರ ದರ್ಶನ ಕಳಿಸೋದಕ್ಕೆ ವ್ಯವಸ್ಥೆ ಮಾಡ್ಕೊ. ಆದರೆ ಯಾವ ಕ್ಷೇತ್ರ ಅಂತ ಗೊತ್ತಾಗಲಿಲ್ಲ. ಇದಕ್ಕೆ ಉತ್ತರ ಕೊಡಬಹುದಾದ ವ್ಯಕ್ತಿ ಅಂದರೆ ಆ ಶ್ರೀಮತಿಯವರೊಬ್ಬರೇ. ಅವ್ರನ್ನೇ ಕೇಳಬೇಕು. ನಾಳೆ ನೀನು ದೇವಸ್ಥಾನದ ಹತ್ರ ಬಾ, ನಾವಿಬ್ರು ಒಟ್ಟಿಗೆ ಹೋಗಿ ಅವ್ರನ್ನೇ ಕೇಳೋಣ. ಸುಂತಮ್ಮನವರು ನಮಸ್ಕಾರ. ಏನು ಅಪರೂಪಕ್ಕೆ ಈ ಕಡೆ ಬಂದ್ಬಿಟ್ಟಿದ್ದೀರಾ? ಅದು ಪಂಚಾಕ್ಷರಿಯವರೇ, ನಿಮ್ಮನ್ನೇ ಹುಡ್ಕೊಂಬಂದೆ. ನಿಮ್ಮಿಂದ ಒಂದು ಸಹಾಯ ಆಗಬೇಕಿತ್ತಲ್ಲ. ಸಹಾಯನಾ? ಆಯಿತು ಹೇಳಿ, ಏನು ಮಾಡೋಣ? ಅದು ಈ ಕಂಟಕ ಬಂದಾಗೆಲ್ಲ ಒಂದು ಹೋಮ ಮಾಡಿಸ್ತಾರಲ್ಲ, ಮೃತ್ಯುಂಜಯ ಹೋಮ. ಹಾಂ ಹಾಂ, ಅದೇ ಹೋಮ. ಅದಕ್ಕೆ ಎಷ್ಟಾಗುತ್ತೆ? ಯಾಕೆ ಯಾರಿಗೆ ಕಂಟಕ ಬಂದಿರೋದು ಇವಾಗ? ಯಾರಿಗೂ ಬಂದಿಲ್ಲ, ಸುಮ್ಮನೆ ಹೀಗೆ ಕೇಳಿದೆ ಅಂದಾಜು ಎಷ್ಟು ಖರ್ಚಾಗ್ಬೋದು ಅದಕ್ಕೆ ಅಂತ. ಖರ್ಚಿನ ಮಾತು ಆಗಿರಲಿ, ಮೊದಲು ಕಂಟಕ ಯಾರಿಗೆ ಅಂತ ಹೇಳಿ. ನೀವು ಹೊರಗಿನವರಲ್ಲ, ನಮ್ಮ ಜಗ್ಗಿ ಹೆಂಡತಿ. ಈ ವಿಷಯ ಗುಟ್ಟಾಗೇ ಇರುತ್ತೆ, ಹೊರಗಡೆ ಗೊತ್ತಾಗಲ್ಲ. ಹೇಳಿ, ಯಾರಿಗೆ ಕಂಟಕ ಇರೋದು? ನಮ್ಮ ಜಗ್ಗಿಗೇನಾದರೂ? ಚೇ, ಅವ್ರಿಗಲ್ಲ. ಗ್ರೀನ್ ರೈಸ್ ಮಾಡುವ ವಿಧಾನ. ಮಿಕ್ಸಿ ಜಾರ್ಗೆ ಕೊತ್ತಂಬರಿ ಸೊಪ್ಪು, ಹಸಿ ಮೆಣಸಿನಕಾಯಿ, ಬೆಳ್ಳುಳ್ಳಿ, ಶುಂಠಿ, ಪಲಾವ್ ಎಲೆ, ಕಾಳುಮೆಣಸು, ಜೀರಿಗೆ, ಲವಂಗ, ಚಕ್ಕೆ, ಅನಾನಸು, ನೀರು ಹಾಕಿ ರುಬ್ಬಿಕೊಳ್ಳಿ. ಒಂದು ಪ್ಯಾನ್ಗೆ ಎಣ್ಣೆ ಹಾಕಿ ಅದು ಕಾದ ಮೇಲೆ ಜೀರಿಗೆ, ಈರುಳ್ಳಿ, ಕರಿಬೇವು ಹಾಕಿ ಹುರಿದು ರುಬ್ಬಿದ ಮಸಾಲ, ಉಪ್ಪು, ಅನ್ನ ಹಾಕಿ ಮಿಕ್ಸ್ ಮಾಡಿ. ಒಂದು ಚಿಕ್ಕ ಪ್ಯಾನ್ಗೆ ತುಪ್ಪ, ದ್ರಾಕ್ಷಿ, ಗೋಡಂಬಿ ಹಾಕಿ ಹುರಿದು ಕಲಸಿದರೆ ಗ್ರೀನ್ ರೈಸ್ ಸವಿಯಲು ಸಿದ್ಧ. ಅವಳು ಕೇಳೋ ಹಾಗಿದ್ದಿದ್ರೆ ಎಲ್ಲ ಯಾವತ್ತ ಸರಿ ಹೋಗ್ತಾ ಇತ್ತು. ಅದಕ್ಕೆ ನೀವಾದ್ರೂ. ಏನು? ನಾನಾದ್ರೂ ಏನತ್ತೆ? ಅವಳ ಹತ್ರ ಬಂದು ನೀನ್ ಸೋಲೋದ್ ಬೇಡ, ನಾನೇ ಸೋಲ್ತೀನಿ, ನೀ ನಮ್ಮ ತಂದೆಗೆ ಅವಮಾನ ಮಾಡಿದ್ರು ಪರವಾಗಿಲ್ಲ, ದಯವಿಟ್ಟು ಮನೆಗೆ ಬಾ ಅಂತ ಬೇಡ್ಕೋಬೇಕಾ? ಹಾಗೆಲ್ಲ ಅಳಿ ಅಂದ್ರೆ ಸಂಸಾರ ಅಂದ್ಮೇಲೆ ಇಂಥದೆಲ್ಲ ಏನಾದರೂ ಒಂದು ಇದ್ದೇ ಇರುತ್ತೆ. ಹೋರಾಟ ಮಾಡಿದ್ರು. ಮದುವಂತೆ ಅಕ್ಕನ ನ್ಯಾಯ ಸಿಗೋವರೆಗೂ ನನ್ನ ಮದುವೆನೇ ಮಾಡ್ಕೊಳ್ಳಲ್ಲ ಅಂತ ಪಣ ತೊಟ್ಟು ಕೂತಿದ್ಲು. ನಿನ್ನ ಪ್ರಾಣನ ಇಟ್ಕೊಂಡಿದ್ಲು ಕಣೆ ಅಕ್ಕ. ಅವಳು ಮೈ ಮೇಲೆ ನಿನ್ ಸೇರ್ಕೊಂಡು ಅವಳು ಸಂಸಾರನ ಹಾಳು ಮಾಡ್ತಿದ್ಯಲ್ಲೇ.
ಇದ್ಯಾವ್ದು ಅಪ್ಪ ಹೊಸ ನಂಬರಿಂದ ಫೋನ್ ಬರ್ತಾಯಿದೆ? ಆ ಫೋಟೋ ತಗೊಂಡವೇನಾದ್ರು ಬೇರೆ ನಂಬರಿಂದ ಮಾಡಿರ್ಬೋದಾ? ತೊಂದರೆ ಇಲ್ಲ, ಎತ್ಬಿಡು. ಹಲೋ, ಏಯ್ ಪಟ್ಟಾಪಟ್ಟಿ ಚಡ್ಡಿ ಬನ್ನಿಯನ್, ಏನೋ ಮಾಡ್ತಾ ಇದೀಯಾ? ಶಿವನೇ ಶಂಭುಲಿಂಗ, ನಿನ್ ಜೊತೆಗೆ ಮಾತಾಡ್ದವನಲ್ಲಪ್ಪ. ಅಲ್ಲ ಶಿವ, ಯಾಕೆ ಹಿಂಗೆ ಫೋನ್ ಮಾಡಿ ನಂಗೆ ಜಂತುಳ ಬಿಡ್ತಾ ಇದೆ? ಏಯ್ ವಾಯ್ಸ್.